ರಾಜ್ಯದಲ್ಲಿ ಕೊರೋನಾ ಸೋಂಕು ಹೆಚ್ಚಳಕ್ಕೆ ಕಾರಣವಾಗಿದ್ದ ಪಾದಯಾತ್ರೆಗೆ ಕೊರೆಗೂ ತೆರೆ ಬಿದ್ದಿದೆ ಹೈಕೋರ್ಟ್ ಹಾಗೂ ಜನಾಕ್ರೋಶಕ್ಕೆ ಹೆದರಿ ಮೇಕೆದಾಟು ನಡಿಗೆ ಮೊಟಕುಗೊಳಿಸಲಾಗಿದೆ ಸರ್ಕಾರ ಪಾದಯಾತ್ರೆಗೆ ಬ್ರೇಕ್ ಹಾಕುವಂತೆ ರಾಮನಗರ ಡಿಸಿ ಹಾಗೂ ಎಸ್ಪಿ ಗೆ ಸೂಚನೆ ನೀಡಿತ್ತು ಈ ಎಲ್ಲಾ ಬೆಳವಣಿಗೆಗಳ ಬಳಿಕ ವಿಪಕ್ಷ ನಾಯಕ ಸಿದ್ದರಾಮಯ್ಯ ಹಾಗೂ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಪಾದಯಾತ್ರೆ ನಿಲ್ಲಿಸೋದಾಗಿ ಘೋಷಿಸಿದ್ದಾರೆ ಅಧಿಕಾರಕ್ಕಾಗಿ ಜನರನ್ನ ಸಂಕಷ್ಟಕ್ಕೆ ತಳ್ಳುತ್ತಿದ್ದಾರೆಂದು ಕಾಂಗ್ರೆಸ್ ಪಾದಯಾತ್ರೆ ರಾಜ್ಯಾದ್ಯಂತ ತೀವ್ರ ಆಕ್ರೋಶ ವ್ಯಕ್ತವಾಗಿತ್ತು ಕೊರೋನಾ ಹರಡುತ್ತಿದ್ದ ಪಾದಯಾತ್ರೆಗೆ ಕೊನೆಗೂ ತೆರೆ ಹೈಕೋರ್ಟ್ ಜನಾಕ್ರೋಶಕ್ಕೆ ಹೆದರಿ ಮೇಕೆದಾಟು ನಡಿಗೆ ಮೊಟಕು ಊರು ಕೊಳ್ಳೆ ಹೊಡೆದ ಮೇಲೆ ಕೋಟೆ ಬಾಗಿಲು ಹಾಕಿದ ಕಾಂಗ್ರೆಸ್ ಕಾಂಗ್ರೆಸ್ ನಾಯಕರ ಮೇಕೆದಾಟು ಪಾದಯಾತ್ರೆ ಅಲ್ಲಲ್ಲ ಕೊರೋನಾ ಯಾತ್ರೆಗೆ ಕೊನೆಗೂ ತೆರೆ ಬಿದ್ದಿದೆ ಹನ್ನೊಂದು ದಿನದ ಮೇಕೆದಾಟು ಪಾದಯಾತ್ರೆ ಐದು ದಿನಗಳಿಗೆ ಅಂತ್ಯಗೊಳಿಸಿದೆ ಕಾಂಗ್ರೆಸ್ ಆದರೆ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಮತ್ತು ವಿಪಕ್ಷ ನಾಯಕ ಸಿದ್ದರಾಮಯ್ಯನವರ ವರ್ಣಪ್ರತಿಷ್ಠೆಗೆ ಕರ್ನಾಟಕ ಇಂದು ಕೊರೋನಾ ಹಾಟ್ಸ್ಪಾಟ್ ಆಗಿ ಮಾರ್ಪಟ್ಟಿದೆ ಪಾದಯಾತ್ರೆ ಮೂಲಕ ಮೇಕೆದಾಟು ಯೋಜನೆ ಜಾರಿ ಮಾಡಿಯೇ ತೀರ್ತೀವಿ ಎಂದು ರೋಡಿಗಿಳಿದಿದ್ದ ಕಾಂಗ್ರೆಸ್ ನಾಯಕರು ಕೊನೆಗೂ ಸಾಧಿಸಿದ್ದೇನು ಎಂಬುದು ಮಾತ್ರ ಯಾರಿಗೂ ತಿಳಿಯಲೇ ಇಲ್ಲ ಕೇವಲ ತಮ್ಮ ರಾಜಕೀಯ ವರ್ತಸ್ಸು ಹೆಚ್ಚಿಸಿಕೊಳ್ಳಲು ಮಾಡಿದ ಕೈನಾಯಕರ ಜಾತ್ರೆ ಜನರನ್ನ ಕೊರೋನಾ ಕೂಪಕ್ಕೆ ತಳ್ಳಿದು ಬಿಟ್ರೆ ಬೇರೆ ಏನು ಮಾಡಲಿಲ್ಲ ರಾಜ್ಯದಲ್ಲಿ ಕೊರೋನಾ ಸೋಂಕು ಹೆಚ್ಚುತ್ತಿದ್ರೂ ಮೇಕೆದಾಟು ಪಾದಯಾತ್ರೆ ಮುಂದುವರಿಸುವುದರ ಔಚಿತ್ಯ ಪ್ರಶ್ನಿಸಿ ಹೈಕೋರ್ಟ್ ಚೀಮಾರಿ ಹಾಕಿದ ಬೆನ್ನಲ್ಲೇ ತಮ್ಮ ನಡೆಗೆಯನ್ನ ಕೈನಾಯಕರು ನಿಲ್ಲಿಸಿದ್ದಾರೆ ರಾಮನಗರದಲ್ಲಿ ನಡೆದಂತಹ ಪಕ್ಷೀಯ ಸಭೆ ಬಳಿಕ ಮೇಕೆದಾಟು ಪಾದಯಾತ್ರೆಯನ್ನ ಮೊಟಕುಗೊಳಿಸುವುದಾಗಿ ಕೆಪಿಸಿಸಿ ಅಧ್ಯಕ್ಷ ಡಿಕೆಶಿ ಮತ್ತು ವಿಪಕ್ಷ ನಾಯಕ ಸಿದ್ದರಾಮಯ್ಯ ಘೋಷಿಸಿದರು ಇವತ್ತು ಈ ಪಾದಯಾತ್ರೆಯನ್ನ ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸ್ತಾ ಇದ್ದೀವಿ ಇಲ್ಲಿ ಸ್ಥಗಿತಗೊಳಿಸ್ತಾ ಇದ್ದೀವಿ ಮತ್ತೆ ಮೂರನೇ ಅಲೆ ಕಡಿಮೆ ಆದ ಮೇಲೆ